ನಿಮ್ಮೆಲ್ಲ ಪ್ರೀತಿಯ ಸ್ವಾಗತ. ಟಿಡಿ ರಾಜೇಗೌಡ ಸರ್, ಶಾಸಕರು, ಶೃಂಗೇರಿ ಕ್ಷೇತ್ರ ಕ್ರೀಡೆಯ ಅಧ್ಯಕ್ಷರು ಕೂಡ ಸರ್, ನಿಮ್ಮೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೀನಿ. ಬರುವುದಾದಂತಹ ಯೋಗೇಶ್ ಮಾಸ್ಟರ್ ಅವರು ಬಂದಿದ್ದಾರೆ ಸರ್, ನಿಮ್ಮೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತೀನಿ. ಸುಧೀರ್ ಕುಮಾರ್ ಮುರೋಣಿ, ವಕೀಲರು, ಸಾಮಾಜಿಕ ಹೋರಾಟಗಾರರು, ನಿಮ್ಮೂ ಕೂಡ ಚಿತ್ರತಂಡದ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಕೋರ್ತೀನಿ ಸರ್. ಜೊತೆಗೆ ಬಿ ಆರ್ ಭಾಸ್ಕರ್ ಪ್ರಸಾದ್ ಅವರು, ಸಾಮಾಜಿಕ ಹೋರಾಟಗಾರ ಸರ್, ನಿಮ್ಮೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೀನಿ. ವಕೀಲರಾದಂತಹ ಹರಿದಾ ಎ ಅವರು ಆಗಮಿಸಿದ್ದಾರೆ, ನಿಮ್ಮೂ ಕೂಡ ಪ್ರೀತಿಯ ಸ್ವಾಗತ ಸರ್. ಹಾಗೆ ಇಡೀ ಚಿತ್ರತಂಡದ ಪರವಾಗಿ ನಮ್ಮ ಮಾಧ್ಯಮ ಮಿತ್ರರಿಗೆ ಈ ಟ್ರೈಲರ್ ಬಿಡುಗಡೆ ಸಮಾರಂಭಕ್ಕೆ ಪ್ರೀತಿಯ ಸ್ವಾಗತವನ್ನು ಕೋರ್ತೀನಿ. ಜೊತೆಗೆ ಅಭಿಮಾನಿ ದೇವರು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ್ರೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ಈಗ ಟ್ರೈಲರ್ ಅನ್ನು ಬಿಡುಗಡೆ ಮಾಡಬೇಕು ಅಂತ ನಾನು ಸಾಕಷ್ಟು ಸರದ ವಿಜಯ್ ಕುಮಾರ್ ಅವರಲ್ಲಿ ವಿನಂತಿಸ್ತೀನಿ ಸರ್, ದಯಮಾಡಿ ವೇದಿಕೆ ಮೇಲೆ ಬರಬೇಕು, ಚಿತ್ರದ ಟ್ರೈಲರ್ ಅನ್ನು ಬಿಡುಗಡೆ ಮಾಡಿಕೊಡ್ಬೇಕು. ನೊಂದವರ ಮತ್ತೆ ಕೆಲವು ಹೋರಾಟದ
ಕೆಲವು ಸಮಾನತೆಯ ಕೆಲವು ನ್ಯಾಯದ ಇವತ್ತು ವಿಶೇಷವಾಗಿ ನಾನು ಯಾವಾಗಲೂ ಹೋದಾಗ ಈ ಥರದ ಸಿನಿಮಾಗಳು ಬಂದಾಗ ಸುಮ್ಮನೆ ನನಗೆ ನಾನೇ ಮೆಲ್ಕಾಗ್ತೀನಿ. ಇವತ್ತಿನ ದಿವಸ ಕೋರ್ಟು ಅಡ್ವೊಕೇಟ್ಸು ನ್ಯಾಯಾಧೀಶರಿಲ್ಲ ಅಂದಿದ್ರೆ ನಮ್ಮ ಭಾರತದ ಪರಿಸ್ಥಿತಿನೇ ಬೇರೆ ಥರ ಆಗಿರೋದು. ಆ ಒಂದು ವ್ಯವಸ್ಥೆ ಇವತ್ತು ತುಂಬ ದೊಡ್ಡ ಮಟ್ಟಕ್ಕೆ ನಿಂತು ಎಲ್ಲದಕ್ಕೂ ಆ ಒಂದು ತಪ್ಪಿಗೆ ಶಿಕ್ಷೆ ಕೊಡ್ತಾ ಅದನ್ನು ತುಂಬ ಟ್ರಾನ್ಸ್ಪರೆಂಟಾಗಿ ಎಲ್ಲ ಕೇಸ್ಗಳನ್ನು ನೋಡ್ತಾ ಇವತ್ತು ಎಲ್ಲರೂ ಎಲ್ಲರೂ ಪ್ರತಿಯೊಬ್ಬರು ನಾವು ನೆಮ್ಮದಿಗೆ ಓಡಾಡ್ತೀವಿದ್ರೆ ಇವತ್ತು ನಮ್ಮೊಂದು ಮೊದಲನೇ ಒಂದು ದೇವಸ್ಥಾನ ಅಂದರೆ ಅದು ಕೂಡ ಕೋರ್ಟ್ಗಳು ಕೂಡ ಸ್ವಾಗಿ ಈ ಪಾತ್ರ ಕೂಡ ಒಬ್ಬ ವಕೀಲರ ಪಾತ್ರ ನೋಡಿದೆ. ಸೊ ನನಗೆ ವಿಶೇಷವಾದ ಗೌರವ ನ್ಯಾಯಾಂಗ ವ್ಯವಸ್ಥೆ ಮೇಲೆ ಕೂಡ ಇದೆ. ಸೊ ಹಾಗಾಗಿ ಈ ಚಿತ್ರದ ಟ್ರೈಲರ್ನ ಈಗ ರಿಲೀಸ್ ಮಾಡೋಣ. ಎಲ್ಲ ಎಲ್ಲರಿಗೂ ಚಾಲಿನ ಭೂಮಿಯನ್ನೇ ಚಿತ್ರ ಮಾಡ್ಕೊಂಡಿದ್ರು ಕೂಲಿ ಮಾಡ್ಕೊಂಡಿದ್ರು
ಅವರ ಬೆವರಿಗೆ ತಕ್ಕಂತ ಯಾವುದೇ ರೀತಿಯ ಬೆಲೆ ಆಗಲಿ ಅಥವಾ ಅದಕ್ಕೆ ಕೊಡಬೇಕಾದಂತಹ ವೇತನವಾಗಲಿ ಯಾವುದೂ ಕೂಡ ಇರಲಿಲ್ಲ. ಅವರಿಗೆ ಕೂಲಿ ಬೇಕಾಗಿತ್ತು. ಒಪ್ಪಂದಿನ ಗುಂಪಕ್ಕೋಸ್ಕರ ಆ ಬೋಮಾಲಿಕರ ಹತ್ರ ಹೋಗಿ ಕೂಲಿ ಕೊಡಿ ಸ್ವಾಮಿ ಕೂಲಿ ಕೊಡಿ ಅಂತಿದ್ರು. ಬೆಳಗ್ಗೆ ಸೂರ್ಯ ಹುಟ್ಟಿದಾರಿಂದ ಸೂರ್ಯ ಮುಳುಗವರು ಕೂಡ ಅವರ ಹೊಲ ಗದ್ದೆಯಲ್ಲಿ ಕೂಲಿ ಮಾಡಿ ಸಂಜೆ ಹೊತ್ತಿನ ಅವ್ರು ಕೊಟ್ಟಂತ ಕಾಳನ್ನ ಬೀಸಿಕೊಂಡು ಊಟ ಮಾಡ್ಕೊಂಡು ಬಂದಿದ್ದಂತ ದೃಶ್ಯವನ್ನು ನಾನು 50 ವರ್ಷಗಳ ಹಿಂದೆ ನೋಡಿದ್ದೇನೆ. ಈ ದೇಶಕ್ಕೆ ಈ ರೀತಿಯಾದಂತ ಯಾರ್ಯಾರು ಸಾವಿರಾರು ಎಕರೆ ಭೂಮಿಯನ್ನ ಹಿಡಿತದಲ್ಲಿ ಇಟ್ಕೊಂಡಿದ್ರು ಅಂತವರ ಹಿಡಿತವನ್ನ ತಪ್ಪಿಸಿದಂತವ್ರು ಯಾರು ಅಂತ ಹೇಳಿದ್ರೆ ಒಬ್ಬ ಮಹಿಳಾ ನಾಯಕಿ, ಉಕ್ಕಿನ ಮಹಿಳೆ ಇಂದಿರಾ ಗಾಂಧಿ. ಆ ಇಂದಿರಾ ಗಾಂಧಿ ಅಂತ ಒಬ್ಬ ನಾಯಕಿ. ಮತ್ತು ಅದೇ ರೀತಿ ಈ ಉಳುವವನೆ ಭೂಮಿಯ ಒಡೆಯ ಅಂತಂದೇಳಿ ಯಾರು ಉಳಿಮೆ ಮಾಡ್ತಿದ್ರು, ಯಾರು ಭೂಮಿಯ ಕೂಲಿ ಮಾಡ್ಕೊಂಡಿದ್ರು, ಯಾರಿಗೆ ಭೂಮಿ ಇರ್ಲಿಲ್ಲೋ, ಯಾರು ಸಾವಿರಾರು ಎಕರೆ ಭೂಮಿಯನ್ನು ಓದಿದರೋ ಅವ್ರು ಇಷ್ಟೇ ಜಮೀನನ್ನು ಓದಬೇಕು. ಉಳಿದಂತೆ ಎಲ್ಲವನ್ನು ಕೂಡ ಯಾರು ಉಳಿಮೆ ಮಾಡ್ತಿದ್ರು ಅವರಿಗೆ ಕೊಡಬೇಕು. ಅವ್ರನ್ನ ಭೂಮಿ ಮಾಲೀಕರನ್ನಾಗಿ ನಾವು ಮಾಡ್ತೀವಿ ಅಂತಕ್ಕಂಥ ಕ್ರಾಂತಿಕಾರಕವಾದಂಥ ಶಾಸನ ಬಂದಿದ್ದು ದೇವರಾಜ ಅರಸುರವರ ಅವಧಿಯಲ್ಲಿ. ನಾನು ಸುಬ್ಬಾಯ ಶೆಟ್ಟಿಯವ್ರನ್ನ ನೆನಬೇಕು, ಬಿ ಪತ್ರಿಕಾಪುರವನ್ನು ನೆನಬೇಕು, ಉಚ್ಚುಮತ್ತು ಸಿದ್ದಗೌಡರನ್ನ ನಾವು ನೆನಬೇಕು. ಇಂಥ ಮಹನೀಯರೆಲ್ಲರೂ ಕೂಡ ಒಂದು ತಪಸ್ಸಿನ ಫಲದಿಂದ ಇವತ್ತು ಲಕ್ಷಾಂತರ ಜನ ನಾಡಿನಾದ್ಯಂತ ದಲಿತರು, ಧ್ವನಿ ಇಲ್ಲದಂಥವರು, ಶಕ್ತಿ ಇಲ್ಲರು, ಎಲ್ಲ ವರ್ಗದ ಬಡವರು ಇವತ್ತು ಭೂಮಿಯ ಮಾಲೀಕರಾಗಿ ಇವತ್ತು ನೆಮ್ಮದಿಯ ಜೀವನವನ್ನು ಮಾಡ್ತಾ ಇದ್ದಾರೆ. ಜೀತದಿಂದ ವಿಮುಕ್ತಿಯಾಗಿದ್ದಾರೆ. ಅವರು ಕೂಡ ಅವನೇ ಬಿತ್ತಿ ಬೆಳೆದು ಅವರು ಅನ್ನವನ್ನು ಹಾಕ್ತಿದ್ದಾರೆ, ಅವರು ನೆಮ್ಮದಿಯಿಂದ ಊಟ ಮಾಡ್ತಿದ್ದಾರೆ. ಇದು ಅಸಮಾನತೆಯ ಸಮಾಜ ಏನಿತ್ತು. ಸಮಾನತೆ ಬರಬೇಕು ಅಂತಂದ್ರೆ ಎಲ್ಲರೂ ಕೂಡ ಇದೆ ಈ ಸಂಪತ್ತು, ಈ ದೇಶದ ಸಂಪತ್ತು ಸಮಾನವಾಗಿ. ಅದೇ ನಮ್ಮ ಸಂವಿಧಾನ, ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತ ಸಂವಿಧಾನ. ಈ ಸಂವಿಧಾನದ ಅಡಿಯಲ್ಲಿ ಈ ಒಂದು ಉಳುವದೇ ಭೂಮಿಯ ಮಡಿಯ ಕಥೆಯ ಹಿನ್ನೆಲೆಯಲ್ಲಿ ಇವತ್ತು ನೀವು ಚಿತ್ರವನ್ನು ತೆಗೆದಿದ್ದೆ ಅಂತಂದೇಳಿ ಆರಂಭದಲ್ಲಿ ಗೊತ್ತಾಗುತ್ತೆ. ಇದು ಪೂರ್ವ ಸಿನಿಮಾ ನೋಡಿದ್ರೆ ಅದು ಗೊತ್ತಾಗುತ್ತೆ. ಅದರಿಂದ ಒಂದು ಸಿನಿಮಾ ಯಾವಾಗಲೂ ಕೂಡ ಒಂದು ಸಮಾಜಕ್ಕೆ ಒಳ್ಳೆ ಒಂದು ಸಂದೇಶ ಕೊಡಬೇಕು. ಮೊಚ್ಚರಿಕೆಯನ್ನು ಲೇಟ್ ಮಾಡೋದಲ್ಲ. ಅವನು ಜೇಡಿಂದ ನಾವೆಲ್ಲ ಕಣ್ಣೀರಕ್ಕೆ ವಾಪಸ್ ಬರ್ತಾ ಇದ್ವಿ. ಬಂಗಾರದ ಮನುಷ್ಯ, ಭೂತ ಹೆಣ್ಮಗ, ಅಯ್ಯೋ ವಸ್ತು ನಿವಾಸ, ಮಣ್ಣಿನ ಮರ, ಇಂಥ ಚಿತ್ರಗಳನ್ನೆಲ್ಲ ನೋಡ್ಕೊಂಡು ಒಂದು ಸಂದೇಶ ಕೊಡೋದಲ್ಲ. ನಟರು ಮತ್ತು ನಿರ್ದೇಶಕರು ಡೈಲಾಗ್ ಬರೀತಕ್ಕಂಥವ್ರು ಇವತ್ತು ಅಂತ ಒಂದು ಸಂದೇಶ ಕೊಡಬೇಕು. ಸಮಂತಕ್ಕಂಥ ಈ ಸಮಾಜದಲ್ಲಿ ಎಲ್ಲರೂ ಕೂಡ ಸಮಾನವಾಗಿ ಬದುಕಬೇಕು, ಸಮಾನವಾಗಿರಬೇಕು. ಯಾರು ಕೂಡ ಉಪವಾಸ ಇರಬಾರ್ದು. ಉಪವಾಸ ಇದ್ದವ್ರ ಬಗ್ಗೆ ಕರುಣ ಇರತಕ್ಕಂಥ ಹೃದಯ ಬರಬೇಕು ಅಂತ ಹೃದಯ ಬದುಕೆಯನ್ನ ಪ್ರೀತಿಸುವಂತ ಅಂತ ಸಂದೇಶವನ್ನು ಕೊಡುವಂತ ಸಿನಿಮಾಗಳು ಬರಬೇಕು. ಪುಣ್ಯ ಚಿತ್ರದಲ್ಲಿ ಅದರದೇ ಒಂದು ಸಂದೇಶ ಸಾರುವಂತ ಚಿತ್ರ ಇತ್ತು. ಬಹಳ ಚೆನ್ನಾಗಿ ನನ್ನ ಸಿನಿಮಾ ನೋಡಿದೆ ನಾನು. ಮತ್ತೆ ಭೀಮಾ ಅಂತಕ್ಕಂಥ ಒಂದು ಸಿನಿಮಾ ಬಂದಿದೆ ಅಂದ್ರು ನನ್ನ ಮಗಳನ್ನು ಮುಖ್ಯಮಂತ್ರಿ ನಾನು ನೋಡೋಕ್ಕಾಗಲಿಲ್ಲ, ನೋಡ್ತೀನಿ. ಅದರಿಂದ ನೀವು ಈ ಸಮಾಜಕ್ಕೆ ಒಳ್ಳೆಯ ಒಂದು ಸಂದೇಶವನ್ನು ಕೊಡುವಂತ ಬಡತನ ನಿರ್ಮೂಲನೆ ಮಾಡುವಂತ ಸಮಾಜದ ನಿರ್ಮಾಣ ಮಾಡುವಂತ ಕತೆ ಕೂಡ ಈ ಚಿತ್ರ ಬರಲಿ. ಈ ಚಿತ್ರ ಯಶಸ್ವಿ ಆಗಲಿ. ಇತ್ತೀಚೆಗೆ ಜೊತೆಗೆ ವಿಜಯನ ದೂರದಿಂದ
almost ibro thoda pachikappa makkalinda nee devade kalaru yen prabhava yaragirthe gottilla nanagana anubhava helthini chikkudo nanna tangiya makkalu apichar hogidru nanu avarigella kalisikondidde nanu nodide nanu kalisikondidde manege vapas baruvaga nanna hendatiya tammana maga mattu tangiya maga ibru maatadkondu manege bartare adanna nanna makkalu dar manege bandiddu apa yang ibu bicara orang berbagai rata mata orang kota ini nih ya kalau aja itu mana itu akar yang kedua bukan berada kan atau mata kan bandar kan bui macet itu kita namun sih kita sudah dusta ada mereka yang kita bahagia ini citra dan tiga dan tujuh orang ke yuri yang mukia antara itu ke naik motor ke karang itu betul apa internet ke karang itu ini citra yuri ke na bodoh kira dah kan yang ada sama nih lagi bishwas itu berarti dia itu kan ilah itu ilah sesuatu ilah peralatan kan tapi ada mata mata musuh ಇವರು ಅಷ್ಟೇ ಬೆಳೆಸೋದಿರಲಿ ಬರ್ತೀನಿ ಅಂತ ಒಂದೂವರೆ ಗಂಟೆಗಳ ಕಾಲ ಕೂರಿಸ್ಕೊಂಡು ಹೇಳಿದಂತೆ ಮಾತು ನಾನು ಬರೋದಲ್ಲ ಈ ಚಿತ್ರ ಜೊತೆಯಲ್ಲಿ ಕೊನೆಯವರೆಗೆ ಇರ್ತೀನಿ ಅದು ನಮಗೆ ಬೇಕಾಗಿದೆ ಹಾಗಾಗಿ ನಮಗೆ ಇನ್ನೆಲ್ಲರೂ ಕೂಡ ಧನ್ಯವಾದ ಸಲ್ಲಿಸ್ತಾ ಈ ಚಿತ್ರವನ್ನು ಗೆಲ್ಸೋದಿಕ್ಕಲ್ಲಿ ಗುರಿಯಾಗಿ ಅವರು ಕೊನೆಯವರೆಗೂ ನಮ್ಮ ಜೊತೆಯಲ್ಲಿ ಸರ್ ಇರ್ತಾರೆ ನೀವೆಲ್ಲರೂ ಇರಬೇಕು ಅಂತ ಕೇಳ್ತಾ ನನ್ನ ಮಾತಿಗೆ ವಿದಾಯ ಹೇಳ್ತೀನಿ ತಮಗೆ ಶುಭವಾಗಲಿ ಜೈ ಭೀಮ್ ಥ್ಯಾಂಕ್ ಯು ಭಾಸ್ಕರ್ ದುನಿಯಾಜಿ ಸರ್ಗೆ ಮತ್ತೆ ನಮ್ಮ ಎಲ್ಲ ಬಂದಿರತಕ್ಕಂಥ ಅತಿಥಿಗಳಿಗೆ ಕ್ಷಮೆ ಕೇಳ್ತೀನಿ ಸ್ವಲ್ಪ ಜಾಸ್ತಿ ಟೈಮ್ ನ ತಗೊಂಡ್ವಿ ಹಾಗೂ ಮಾಧ್ಯಮ ಮಿತ್ರರಿಗೆ ಈ ಒಂದು ತೀರ ಭಗತ್ ರಾಯ್ ಚಿತ್ರವನ್ನು ನಿರ್ಮಾಣ ಮಾಡಿ ಇವತ್ತು ಟ್ರೈಲರ್ ಹಾಗೆ ಮೂವಿ ಕೆಲವೇ ದಿನಗಳಲ್ಲಿ ಕೆಲವು ಡಿಸೆಂಬರ್ನಲ್ಲಿ ಥಿಯೇಟರ್ ಬರ್ತಾ ಇದೆ ಎಲ್ಲರ ಸಹಕಾರ ಕೊಡಿ ಹೀಗೆ ಇರಲಿ ಇದಕ್ಕೆ ಮೇನ್ ಕಾರಣೀಭೂತರಾಗಿರ್ತಕ್ಕಂಥ ವೈಟ್ ಲೋಟಸ್ ಎಂಟರ್ಟೈನ್ಮೆಂಟ್ ಅಶ್ವಿನ್ ಬ್ರದರ್ ಪ್ಲೀಸ್ ಕಮ್ ಹಿಯರ್ ಅಂಡ್ ಶ್ರೀ ಓಂ ಸಿನಿ ಎಂಟರ್ಟೈನ್ಸ್ನ ಶ್ರೀನಾಥ್ ಪಾಟೀಲ್ ಹಾಗೂ ಕಿರಿಯಪ್ಪ ಎಸ್ ಪಾಲವನಹಳ್ಳಿ ಸರ್ ಇವರೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ಥ್ಯಾಂಕ್ಸ್ ಹೇಳ್ತೀನಿ ಇವತ್ತು ಒಂದು ಅದ್ಭುತವಾಗಿ ಕಂಪ್ಲೀಟ್ ಮಾಡಿದ ಇವರೆಲ್ಲರ ಸಹಕಾರ ಕೂಡ ಇದೆ ಹಾಗೆ ನಮ್ಮ ವೈಟ್ ಲೋಟಸ್ ಸಂಸ್ಥೆಯ ಮುಖ್ಯಸ್ಥರಾದಂತಹ ಅಶೋಕ್ ಆರೋಪಗಂ ಸರ್ ಬರಬೇಕಿತ್ತು ಒಂದು ಕಾರಣಾಂತರಗಳಿಂದ ಬಂದಿಲ್ಲ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ನಾವು ಒಂದು ಹೊಸ ಹೊಸಬ್ರ ಒಂದು ಪ್ರಯತ್ನವನ್ನು ಮಾಡಿ ಹೊಸ ಚಿತ್ರವನ್ನು ಹೊರಗಡೆ ತಂದಾಗ ನನಗೆ ಕರ್ಣನ್ ಸರ್ ಫೋನ್ ಮಾಡ್ತಾರೆ ದುನಿಯಾ ವಿಜಯ್ ಸರ್ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಸರ್ ಅವ್ರ ಮನೆಗೆ ಹೋಗ್ಬೇಕು ಅಂತ ನನಗೆ ಡವ ಡವ ಸ್ಟಾರ್ಟ್ ಆಯ್ತು ಯಾಕಂದ್ರೆ ಹೌದಾ ನಿಜವಾಗ್ಲೂ ಒಪ್ಪಿದಾರೆ ಸರ್ ಅಂತ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಟು ಯು ಸರ್ ಅವ್ರ ಮನೆಗೆ ಹೋದಾಗ ಅವ್ರು ಟ್ರೀಟ್ ಮಾಡಿದ ರೀತಿ ನಮ್ಮನ್ನ ನಡೆಸ್ಕೊಂಡ ರೀತಿ ನಿಜವಾಗ್ಲೂ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಇಷ್ಟು ಹಿರಿಯ ನಟರು ನಮ್ಗೆ ಇಷ್ಟು ಸಪೋರ್ಟ್ ಕೊಡ್ತಾರೆ ನಾನು ಅನ್ಕೊಂಡಿರಲಿಲ್ಲ ಸರ್ ರಿಯಲಿ ಹ್ಯಾಟ್ಸ್ ಆಫ್ ಟು ಯು ಸರ್ ಅಂಡ್ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಸರ್ ಹಾಗೆ ನಮ್ಮ ಕರೆಗೆ ಹೋಗೋಣ ಬಂದಿರತಕ್ಕಂಥ ಎಲ್ಲ ನಮ್ಮ ಮುಖ್ಯ ಅತಿಥಿಗಳಿಗೆ ಥ್ಯಾಂಕ್ಸ್ ಇಂದ ನಿಮ್ಮೆಲ್ಲ ಸಹಕಾರ ಹೀಗೆ ಇರಲಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಇಷ್ಟೊಂದು ಕ್ರೌಡು ಒಂಥರ ಭಯ ಆಗ್ತಾ ಇದೆ ಎರಡು ವರ್ಷದ ಶ್ರಮ ಆ ಶ್ರಮಕ್ಕೆ ಜೊತೆಗೆ ಬೆನ್ನೆಲುಬಾಗಿದ್ದವರು ನನ್ನ ನಿರ್ಮಾಪಕರುಗಳು ಯಾಕೆಂದ್ರೆ ಅವರೆಲ್ಲ ಇವತ್ತು ಈ ಸಿನಿಮಾ ಇಷ್ಟು ಚೆನ್ನಾಗಿ ನಾನು ಶೂಟ್ ಮಾಡಕ್ ಆಗ್ತೀನಿ ಇಷ್ಟು ಚೆನ್ನಾಗಿ ಸಿನಿಮಾ ಆಗ್ತಿರಲಿಲ್ಲ ಸೊ ನನ್ನ ಮೊದಲನೇದಾಗಿ ನನ್ನ ನಿರ್ಮಾಪಕರಿಗೆ ನಾನು ತುಂಬರುತ್ತೆ ಧನ್ಯವಾದ ತಿಳಿಸ್ತೀನಿ ಪ್ರವೀಣ್ ಸರ್ ಅಶೋಕ್ ಸರ್ ಶ್ರೀನಾಥ್ ಕರೆಪ್ರಸಾದ್ ನಿಮ್ಮೆಲ್ಲರಿಗೂ ತುಂಬರುತ್ತೆ ಧನ್ಯವಾದಗಳು ಸೊ ಇವತ್ತು ಈ ಸಿನಿಮಾದ ಟ್ರೈಲರ್ ಲಾಂಚ್ ಇವೆಂಟ್ ನಡೀತಿದೆ ಸೊ ಈ ಸಿನಿಮಾ ಅದ್ಭುತವಾಗಿ ಇವತ್ತು ಮೂಡಿ ಬಂದಿದೆ ಅಷ್ಟೇ ಅದ್ಭುತವಾಗಿ ಸಿನಿಮಾದ ಟ್ರೈಲರ್ ಲಾಂಚ್ ಆಗಿ ನಿಮ್ಮೆಲ್ಲರೂ ರೀಚ್ ಮಾಡಿಸ್ಬೇಕು ಆ ರೀಚ್ ಮಾಡಿಸೋದಕ್ಕೆ ಯಾರಾದರೂ ಒಬ್ಬರು ತುಂಬ ದೊಡ್ಡವರು ಈ ಸಿನಿಮಾಗೆ ಸಪೋರ್ಟ್ ಮಾಡಬೇಕು ಅಂತ ನನಗೆ ಮನಸ್ಸಿಗೆ ಹಚ್ಚಿದ ತಕ್ಷಣ ಫಸ್ಟ್ ನಮ್ಮ ಭಾಸ್ಕರನಿಗೆ ನಮ್ಮ ಹರಿರಾಮ್ ಸರ್ಗೆ ಸರ್ ಈ ಥರ ಈ ಸಿನಿಮಾಗೆ ಒಬ್ಬರು ದೊಡ್ಡ ಕಲಾವಿದರು ಸಪೋರ್ಟ್ ಮಾಡಬೇಕು ಆಮೇಲೆ ಈ ಸಿನಿಮಾ ತುಂಬ ಚೆನ್ನಾಗಿ ರೀಚ್ ಆಗಲು ಅಂತ ಅಂದ್ಕೊಂಡಾಗ ಫಸ್ಟ್ ಆ ಭಾಸ್ಕರನ ಹೆಸರು ಬಂದಿದ್ದೆ ನಮ್ಮ ಸ್ಯಾಂಡಲ್ವುಡ್ ಸಲಗ ವಿಜಯ್ ಸರ್ ಅವರು ಅವ್ರ ಹತ್ರ ಮಾಡಿಸೋಣ ಅಂತ ಹೇಳಿ ಅವ್ರನ್ನ ಮೀಟ್ ಮಾಡಿದ್ಮೇಲೆ ಸಾರ್ ಹೇಳಿದಂಗೆ ಆಗಲೇ ಒಂದೂವರೆ ಅವರ್ ಕೂರಿಸ್ಕೊಂಡು ವಿಜಯ್ ಸರ್ ತಾಯಿ ಅಂತ ಮನಸ್ಸು ಯಾಕೆಂದ್ರೆ ನನ್ನ ತಾಯಿ ವಿಜಯ್ ಸರ್ ಎರಡು ಒಂದೇ ಥರ ಮನಸ್ಸು ಯಾಕೆಂದ್ರೆ ಅಷ್ಟು ಮುದ್ದಾಗಿ ಅಷ್ಟು ಪ್ರೀತಿಯಿಂದ ಯಾರು ಬುದ್ಧಿ ಹೇಳಲ್ಲ ನಮ್ಮ ಸಿನಿಮಾ ರಂಗಕ್ಕೆ ಹೊಸಬ್ರು ಆ ಒಂದೂವರೆ ಅವರು ಕೂರಿಸ್ಕೊಂಡು ಸಿನಿಮಾ ಟ್ರೈಲರ್ ನೋಡಿ ಕೊನೆಯವರೆಗೂ ಏನು ಹೇಳಿ ಟ್ರೈಲರ್ ನೋಡಿದ್ರು ಅಣ್ಣ ಸೀ ಟ್ರೈಲರ್ ಎತ್ಬಿಡಿದಮ್ಮ ಸಿನಿಮಾ ಗೆಲ್ಲಿಸ್ಕೋಬೇಕು ಸಿನಿಮಾ ಗೆಲ್ಲಿಸೋದಕ್ಕೆ ನಾನೇನು ಮಾಡಬೇಕು ಹೇಳು ನಿನಗೆ ಪ್ರತಿ ಹೆಚ್ಚರ ನನ್ನ ಜೊತೆಗಿರ್ತೀನಿ ಅಂತ ಹೇಳಿದವರು ಥ್ಯಾಂಕ್ ಯು ಸೋ ಮಚ್ ಅಣ್ಣ ಸೊ ನೀವೆಲ್ಲ ಟ್ರೈಲರ್ ನೋಡಿದ್ದೀರಾ ಸೊ ತುಂಬ ಅದ್ಭುತವಾಗಿ ಬಂದಿದೆ ಸಿನಿಮಾ ಕೂಡ ಡಿಸೆಂಬರ್ಗೆ ಆದಷ್ಟು ಬೇಗ ತೆರೆಗೆ ತರ್ತೀವಿ ಡಿಸೆಂಬರ್ಗೆ ಸೊ ಸಿನಿಮಾ ಅಂದರೆ ಡೈರೆಕ್ಟರ್ಗಳಿಗೆ ಯೂಶ್ವಲಿ ಸಿನಿಮಾ ಚೆನ್ನಾಗಿ ಮಾಡಕ್ಕೆ ಬರುತ್ತೆ ಮಾತಾಡೋದು ಸ್ವಲ್ಪ ಕಷ್ಟ ಸೊ ಹಾಗಾಗಿ ಸಿನಿಮಾನ ಅದ್ಭುತವಾಗಿ ಮಾಡಿದ್ದೀನಿ ಸೊ ಆ ಅದ್ಭುತವಾಗಿ ಆಗೋದಕ್ಕೆ ಕಂಪ್ಲೀಟ್ ಆಗಿ ನನ್ನೆಲ್ಲ ಟೆಕ್ನಿಕಲ್ ಟೀಮು ಸಪೋರ್ಟ್ ಇಲ್ಲದೆ ಇವತ್ತು ಇಷ್ಟು ಚೆನ್ನಾಗಿ ಆಗ್ತಿರಲಿಲ್ಲ ಈ ಸಿನಿಮಾ ಇಷ್ಟು ಚೆನ್ನಾಗಿ ಆಗೋದಕ್ಕೆ ಮುಖ್ಯ ಕಾರಣ ನನ್ನ ಸಿನಿಮಾದ ಎಡಿಟರ್ ವಿಶ್ವ ಅವರು
ಅವರಿಗೆ ಸಿನಿಮಾದ ಸೆಕೆಂಡ್ ಡೈರೆಕ್ಟರ್ ಅಂತಲೇ ಹೇಳ್ಬೋದು. ಯಾಕೆಂದ್ರೆ ಅವ್ರ ಹಿಂದೆ ಒಂದು ಚೆನ್ನಾಗಿ ಸಿನಿಮಾ ಎಡಿಟ್ ಆಗ್ತಿರಲಿಲ್ಲ, ಚೆನ್ನಾಗಿ ಟ್ರೈಲರ್ ಕೂಡ ಆಗ್ತಿರಲಿಲ್ಲ. ಹಾಗೆ ಅದೇ ರೀತಿ ನನ್ನ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ಪೂರ್ಣ ಸರ್, ನಾನು ಪ್ರೊಡ್ಯೂಸರ್ ಹತ್ರ ಜಗಳ ಆಡಿಲ್ಲ, ಅಷ್ಟು ಜಗಳ ನಾನು ಮ್ಯೂಸಿಕ್ ಡೈರೆಕ್ಟರ್ ಆಡಿದ್ದೀನಿ. ಅಷ್ಟು ಕಾನ್ಫಿಡೆಂಟ್ ಆಗಿ, ಅಷ್ಟು ಎಲ್ಲ ಕಾಂಪ್ರಮೈಸ್ ಆಗಿದೆ, ಅಷ್ಟು ನೀಟಾಗಿ ಮಾಡಿಕೊಟ್ರು. ಸೊ ಹಾಗಾಗಿ ಎಲ್ಲ ಟೆಕ್ನಿಕಲ್ ಟೀಮ್ ಇನ್ಕ್ಲೂಡಿಂಗ್ ಆಕ್ಷನ್ ಸೀಕ್ವೆನ್ಸಸ್ ಆಗಿರ್ಬೋದು, ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅವರು ಕೂಡ ತುಂಬ ಅಚ್ಚುಕಟ್ಟಾಗಿ ತುಂಬ ನೀಟಾಗಿ ಕೆಲಸ ಮಾಡಿಕೊಟ್ರು ಸಿನಿಮಾಗೆ. ಸೊ ಈ ಸಿನಿಮಾ ಕತೆ ಇದು ನಿಮ್ಮ ಕತೆ, ಇದು ಪ್ರೇಕ್ಷಕರಾಗಿದೆ. ಸೊ ಈ ಕತೆ ನಿಮ್ಮ ಕತೆನ ನೀವೇ ಬಂದು ಥಿಯೇಟ್ರಲ್ಲಿ ನೋಡಬೇಕು, ಖಂಡಿತವಾಗ್ಲೂ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಆದಷ್ಟು ಬೇಗ ತೆರೆಗೆ ಬರ್ತೀವಿ ಡಿಸೆಂಬರ್ಗೆ. ದಯವಿಟ್ಟು ನೋಡಿ ಈ ಸಿನಿಮಾಗೆ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು ಸೋ ಮಚ್. ಸಮಯ ಸಮಯ ಸ್ವಲ್ಪ ಕಡಿಮೆ ಇರೋದ್ರಿಂದ ಚುಟುಕಾಗಿ ಮಾಡ್ತಾರೆ. ಎಲ್ರಿಗೂ ನಮಸ್ಕಾರ, ಜೈ ಭೀಮ್. ನಮ್ಮೆಲ್ಲರ ಪ್ರೀತಿಯ ಕರೆಗೆ ಹೋಗ್ಬಿಟ್ಟು ತಾವೆಲ್ಲರೂ ಇಷ್ಟು ಪ್ರೀತಿಯಿಂದ ಆದರದಿಂದ ನಮ್ಮನ್ನು ಆಧರಿಸಲಿಕ್ಕೆ ಇಷ್ಟು ಹುಮ್ಮಸ್ಸಿನಿಂದ ಬಂದಿದ್ದೀರಿ, ತಮಗೆ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತ ಮತ್ತು ಧನ್ಯವಾದಗಳು. ಈ ಫಸ್ಟ್ ಆಫ್ ಆಲ್ ಇಂಥ ಒಂದು ಸಿನಿಮಾಗೆ ಒಂದು ಬೇಸ್ಮೆಂಟ್ ಅಥವಾ ಒಂದು ಬ್ಯಾಕ್ ಬೋನ್ ಅಥವಾ ಒಂದು ಏನೋ ಒಂದು ಗಟ್ಟಿ ಶಕ್ತಿ ಬೇಕು ಅಂತ ನಾವು ಅನಿಸಿದಾಗ ನಮ್ಮ ನಮ್ಮ ತಲೆಗೆ ಅಥವಾ ನಮ್ಮ ಇಡೀ ತಂಡಕ್ಕೆ ಹೊಡೆದಿದ್ದು ದುನಿಯಾ ವಿಜಯ್ ಸರ್. ಅವರು ನಮ್ಮ ಡೈರೆಕ್ಟರ್ ಸರ್ ಹೇಳಿದರು, ನಾವು ನಮ್ಮ ಭೇಟಿಯಾದಾಗ ಒಂದೂವರೆ ತಾಸು ನಮ್ಮನ್ನು ಕೂರಿಸಿ ಕ್ಯಾಮ್ರಾ ಕೂರಿಸಿ ಊಟ ಮಾಡಿಸಿ ಸಿನಿಮಾ ಅಂದರೆ ಹಿಂಗೆ ಇದೇ ಥರ ಬಿಸ್ನೆಸ್ ಮಾಡಬೇಕು, ಇದೇ ಥರ ಸಿನಿಮಾನ ಜನಿಸ್ಬೇಕು. ಅವ್ರು ಒಂದೇ ಮಾತಾಡ್ತಾರೆ, ಅವ್ರನ್ನ ಟ್ರೈಲರ್ ತೋರಿಸಿದಾಗ ನೀವು ಇಲ್ಲಿ ಗೆದ್ದಿದ್ದೀರಿ ಥಿಯೇಟರ್ಗೆ ಹೇಳಬೇಕು ಅಂತ. ಸೊ ದಯವಿಟ್ಟು ನೀವೆಲ್ಲರ ಅನ್ನೋ ಆಶೀರ್ವಾದ ಸರ್ ಅಂತ ದಯವಿಟ್ಟು ನಮ್ಮ ಜೊತೆ ಇದ್ದೇ ಇರ್ತಾರೆ, ನಮ್ಮ ಬೆನ್ನಿಗೆ ಇದ್ದೇ ಇರ್ತಾರೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಧೀರ ಭಗತ್ರಾಯನ ಗೆಲ್ಸಿ ಈಗ ಟ್ರೈಲರ್ ರಿಲೀಸ್ ಆಗಿದೆ. ದಯವಿಟ್ಟು ಒಂದ್ಸತಿ ನೀವು ನೋಡಿ ಈಗಲೇ ಓಪನ್ ಮಾಡಿ, ನಾವು ಯೂಟ್ಯೂಬಲ್ಲಿ ಓಪನ್ ಮಾಡಿ ವಿಡಿಯೋ ಹೋಗ್ತಾ ಇರುತ್ತೆ, ಅದು ವ್ಯೂ ಆಗುತ್ತೆ. ಹಂಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಎಲ್ರಿಗೂ ಈ ಸಿನಿಮಾನ ತೋರಿಸೋದಕ್ಕೆ ಏನೋ ಪ್ರಯತ್ನ ಪಡಿ. ನಾನು ಯಾವಾಗಲೂ ಹೇಳ್ತಾ ಇದ್ದೆ, ನಮ್ಮ ಸಿನಿಮಾ ಧೀರ ಭಗತ್ರಾಯ ಸಿನಿಮಾ ಒಂದು ಪುಸ್ತಕ ಥರ, ಒಂದು ಲೆಸನ್ ಥರ ಎಜುಕೇಟ್ ಮಾಡ್ತಾ ಹೋಗುತ್ತೆ. ಥ್ರೂ ಔಟ್ ಸಿನಿಮಾ ಸಿನಿಮಾ ಉದ್ದಕ್ಕೂ ನಮ್ಮ ಸಿನಿಮಾ ಎಜುಕೇಟ್ ಮಾಡ್ತಾ ಹೋಗುತ್ತೆ. ದಯವಿಟ್ಟು ಈ ಸಿನಿಮಾನ ಗೆಲ್ಸಿ ಅಂತ ಕೇಳ್ಕೊತೀನಿ. ನನ್ನ ಈ ಸಿನಿಮಾಗೆ ನಾಯಕನಾಗಿ ನಾವು ಸೆಲೆಕ್ಟ್ ಮಾಡಿರ್ತಕ್ಕಂಥ ನನ್ನ ನಿರ್ದೇಶನ ದಯವಿಟ್ಟು ಬರಬೇಕು ಅನಿಸ್ಬೋದು. ನಮ್ಮಿಬ್ಬರ ಏನೋ ಮಾತುಕತೆ ಶುರುವಾಗಿದ್ದ ಲಾಕ್ಡೌನ್ ಟೈಮಲ್ಲಿ ನಾವು ನಾನು ಬೆಂಗಳೂರಲ್ಲಿದ್ದು ನಮ್ಮ ಊರಲ್ಲಿದ್ದೆ, ಫೋನ್ ಮಾಡಿಬಿಟ್ಟು ರಾಕೇಶ್ ಇಂಥ ಒಂದು ಸಿನಿಮಾ ಇದೆ ಮಾಡೋಣ ಅಂತ ಹೇಳಿದಾಗ ದಯವಿಟ್ಟು ಸರ್ ಖಂಡಿತ ಮಾಡೋಣ ಅಂದರೆ ಸಮಾನ ಮನಸ್ಕರನ್ನು ಕೂಡಿದಾಗ ಈ ಥರದ ಒಂದು ಧೀರ ಭಗತ್ರಾಯನ ಸಿನಿಮಾ ಬರೋಕ್ಕೆ ಸಾಧ್ಯ. ಸೊ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ತಂಡಕ್ಕೆ ಇರಲಿ ಅಂತ. ಜೈ ಹಿಂದ್, ಜೈ ಹಿಂದ್. ಜ
ಜೊತೆಗೆರೆ ಭೀಮನ ಬಲವು ಬರಲಿದೆ ನಮ್ಮ ದೇವಿಗವು ಕೆಚ್ಚದೆ ಹೋರಾಡಬೇಕು ಗೆದ್ದೆ ಗೆಲ್ಲಬೇಕು. ಈ ಲೈನ್ ಬರ್ತಿದ್ರೆ ಆ ಹಾಡು ರಿಲೀಸ್ ಆಗ್ತಾ ಇದೆ. ಸೊ ನಿಮಗೆ ಬರ್ದಿರೋ ಥರ ನಾವು ಅನ್ನಿಸ್ತಾ ಇದೆ, ಯಾವ ಥರ ಕೋಇನ್ಸಿಡೆನ್ಸ್. ಸೊ ಮತ್ತೆ ಆಗ್ಲೇ ಹೇಳಿದಂಗೆ ಒಂದು ನಾನು ಮ್ಯೂಸಿಕ್ ಡೈರೆಕ್ಟರ್ ಆಗಿ ಒಂದಷ್ಟು ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಮಾತಾಡಿದ್ದೀನಿ. ಇವಾಗ ಮುಖ್ಯವಾಗಿ ಟ್ರೈಲರ್ ರಿಲೀಸ್ ಆಗಿದೆ. ಟ್ರೈಲರ್ ಆಡಿಯೋ HAADIO ಆಡಿಯೋ ಅನ್ನೋ ನಮ್ಮ ಲೇಬಲ್ನಲ್ಲಿ ರಿಲೀಸ್ ಆಗಿದೆ. ಪ್ರತಿಯೊಬ್ಬರು ಇದು ನೋಡಿದ್ದೀರಾ, ಮತ್ತೆ ಪ್ರತಿಯೊಬ್ಬರು ಅದನ್ನ ನಿಮ್ಮ ಮೊಬೈಲ್ನಲ್ಲಿ ಸರ್ಚ್ ಮಾಡಿ ಓಪನ್ ಮಾಡಿ ನಿಮ್ಮ ಪ್ರತಿ ಗೆಳೆಯರಿಗೂ ಶೇರ್ ಮಾಡಬೇಕು ಅಂತ ಕೇಳ್ಕೊತೀನಿ ನಿಮ್ಮನ್ನ. ಸೊ ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ವೆರಿ ಮಚ್. ಆಯ್ತು ಇಲ್ಲ ಎರಡು ಮಾತಾಡ್ತಾರೆ, ಆದ್ರೆ ಒಂದೂವರೆ ಗಂಟೆಗಳ ಕಾಲ ಕೂತು ಅದೇನು ಸರಿ ತಪ್ಪುಗಳನ್ನ ಸರಿಪಡಿಸಿ ಅವ್ರ ಬೆನ್ನಿಗೆ ನಿಂತಿದ್ದಾರಲ್ಲ ಅದು ಅವರ ದೊಡ್ಡತನ. ನಿಜವಾಗ್ಲೂ ಹ್ಯಾಂಡ್ಸ್ ಆಫ್ ಟು ಯು ಸರ್. ದಯಮಾಡಿ ಬಂದು ಏನು ಮಾತಾಡಬೇಕು ಈಗ? ಎಲ್ಲರೂ ಎಲ್ಲ ವಿಷಯನೂ ಮಾತಾಡಿದೀರ, ಎಲ್ಲರೂ ತುಂಬ ಎನರ್ಜೆಟಿಕ್ ಆಗಿತ್ತು. ಪ್ರತಿಯೊಬ್ಬರು ಮಾತಾಡಿದಾಗ ಸಾಹೇಬ್ ಇರ್ಬೋದು, ಭಾಸ್ಕರ್ ಸರ್ ಇರ್ಬೋದು, ವಕೀಲರು ಆಗ್ಬೋದು, ಮತ್ತು ಮಾತಾಡಿದಾಗೆಲ್ಲ ಒಂದು ಬೇರೆ ಎನರ್ಜಿ ಇತ್ತು ಅದರಲ್ಲಿ. ಇದೇ ವಿಷಯ ಇಡೀ ತಂಡ ನಿರ್ದೇಶಕರು ಮತ್ತು ಇಡೀ ತಂಡ ಹೀರೋ ಆಗ್ಬೋದು ಎಲ್ಲರೂ ಈ ಜೋಶ್ನ ಬಿಡ್ತೀರ ರಿಲೀಸ್ವರೆಗೂ ಇಟ್ಕೊಂಡು ಹೋಗಿ ಇಲ್ಲಿ ಮುಂದೆ ಒಳ್ಳೆ ಲೈಫ್ ಆಗಲ್ಲಪ್ಪ. ಇಬ್ಬರು ಹೀರೋ ಇದ್ದೀರ, ನಾನು ನಿಮ್ಗೆ ಕೇಳ್ಕೊಳ್ಳೋದಿದೆ. ಮೊದಲು ಕಥೆನ ಆರಾಧಿಸಿ ಆಮೇಲೆ ನಮ್ಮನ್ನು ಆರಾಧಿಸ್ತಾರೆ. ನಾವು ಹೀರೋ ಆಗಿದ್ದೀವಿ ಅಂತ ಅನ್ಕೊಳ್ಳೋದೇ ಬೇಡ ಯಾವಾಗಲೂ. ನಾವು ಆಗ ಕೊಡ್ತೀವಿ ಇಟ್ಕೊಳ್ಳಿ ಪ್ರತಿ ಸಲ, ಅದು ನಮ್ಮ ದೊಡ್ಡ ಮಟ್ಟ ಕರ್ಕೊಂಡು ಹೋಗುತ್ತೆ. ಯಾಕಂದರೆ ಈ ಇಡೀ ಸಿನಿಮಾಗೆ ಕಥೆನೇ ಹೀರೋ ಥರ ಕಾಣ್ತಾ ಇದೆ ನನಗೆ. ಅದರಲ್ಲಿ ಭೀಮಾ ಸಿನಿಮಾ ನಾನೊಂದು ಪಾತ್ರ, ಈ ಸಿನಿಮಾ ಇನ್ನೊಂದು ಪಾತ್ರ, ರೋಲ್ ಸಿನಿಮಾ ಇನ್ನೊಂದು ಪಾತ್ರ. ನಿಮ್ಮ ಹೊಸಬರ್ತ ಅದೇ ಹೇಳೋದು, ಯಾವಾಗಲೂ ನಾವೀರೋ ನಮಗೆ ಶಿಳ್ಳೆ ಹೊಡಿತಾರ, ಚಪ್ಪಳೆ ಹೊಡಿತಾರ, ನಮ್ಮನ್ನು ಕೂಗ್ತಾ ಇಲ್ಲ ಅಂತ ಅನ್ಕೊಬೇಡಿ. ಕಥೆಯನ್ನು ಆರಾಧಿಸಿ ನಾನು ಇಡೀ ದೀನ ಭಗತ್ರಾಯ ಕಾಣ್ತಾ ಇರೋದು ಬರೀ ನಿರ್ದೇಶಕರು ಕಾಣ್ತಾ ಇದ್ದಾರೆ. ಸಿನಿಮಾ ಬಂದಾದ್ಮೇಲೆ ಏನೋ ಮತ್ತೆ ಹೀರೋಯಿನ್ ಕಾಣ್ತಾರೆ, ಇನ್ನೋ ಫ್ಯಾಕ್ಟ್ರಿ. ಸೊ ಸೊ ಹಂಗಾಗಿ ದಯಮಾಡಿ ಇಡೀ ತಂಡ ಈ ಜೊತೆಯಲ್ಲಿ ದೊಡ್ಡ ಅತ್ಯುತ್ತಮವಾದ ಕಲಾವಿದರನ್ನ ಹಾಕಿದ್ರು, ಅಶ್ವಂತ ರಾವ್ ಅವರು, ಮಠ ಆಗ್ಬೋದು, ನಮ್ಮ ಶರತ್ ಸರ್ ಆಗ್ಬೋದು, ಅವರೆಲ್ಲ ಸೇರಿ ನಮ್ಮನ್ನ ಹೀರೋ ಮತ್ತು ಹೀರೋಯಿನ್ ಎಲ್ಲ ಪಾತ್ರಗಳನ್ನು ಮಾಡೋದು. ಸೊ ಹಾಗಾಗಿ ನಿಮ್ಮಿಬ್ಬರಿಗೂ ಒಂದು ಪ್ರೀತಿಯ ಮಾತಿದೆ. ಎಲ್ಲರೂ ಸೀರಿಯಸ್ ಆಗಿ ವರ್ಕ್ ಮಾಡಿ ಸಿನಿಮಾ ಒಳ್ಳೆಯದಾಗಲಿ. ನಮ್ಮ ಕಡೆಯಿಂದ ಏನು ಸಹಾಯ ಬೇಕಾದರೂ ಜೊತೆಗೆ ಇರ್ತೀನಿ. ಆಲ್ ದ ಬೆಸ್ಟ್, ಜೈ ಭೀಮ್. ಹೆಚ್ಚಿನ ಸಪೋರ್ಟ್
ಸುಸಿ ಸುಸಿ.